F for fish, E for elephant, G for grapes, H for N. Hey, hey, ಏನು ಪಾಪು ಬಾ ಬಾ ಎದಕ್ಕಿಡಿ ಈ ಎಲ್ಲ ಹೇಳ್ತಾನೆ ಬಾ ಬಾ ನೀನು ಕೇಳ್ಕೊತೀನಿ ಬಾ ಊಟ ತಿಂತಾಡಿಯ ನೀನು ಚಿನ್ನು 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 ಚೆನ್ನಾಗಿ ಚಿನ್ನು ದಪ್ಪ ಹಾಕ್ತೀಯ ನೀನು ಏಯ್ ಜಗು ಬಿಡು ನಾನು ಕೂತ್ಕೊಂಡು ಜಗು ಬಿಡು ಏಯ್ ಬಾ ಇಲ್ಲೇ ಕೂತ ಬಾ ನನ್ನ ಜೊತೆ ಕೂತ ಬಾ ನೋಡಿ ಇಲ್ಲಿ ಜಾಗ ಐತೆ ನನ್ನ ಪಕ್ಕದಲ್ಲಿ ಏಯ್ ಇಲ್ಲೇ ಕೇಳ್ತೆ ಏನ ನಿಂಗೆ ಇಷ್ಟುದ್ದ ಕತ್ತಾದಂಗೆ ಆಗಿದೆಯಾ ನಿಂಗೆ ಸರಿಯಾಗಿ ಮಾತಾಡೋಕ್ಕೆ ಬರಲ್ಲಲ್ಲ ಹಾ ನೋಡು ನಾನು ಹೆಂಗ್ ಮಾತಾಡ್ತೀನಿ ಓ ಅದಾ ಜಾನುನು ಮಾತಾಡ್ತಾಳೆ ಅದಕ್ಕೆ ನಾನು ಮಾತಾಡ್ತೀನಿ ಇಳಿಯೋ ಕೆಳಕ್ಕೆ ಇಳಿಯೋ ನಾನು ಕೂತ್ಕೊಳ್ಬೇಕು ಇಲ್ಲ ನಾನು ಇಳಿಯಲ್ಲ ಇದು ನಮ್ಮ ದೊರಪ್ಪ ಕೊತ್ತಿಡೋದು ನಾನು ಕೂತ್ಕೊಳಕ ಇಳಿಯಲ್ಲ ನಾನು ಇಳಿತೀಯಾ ಇಲ್ಲ ಏಟಿಗೆ ಬೀಳ್ಬೇಕಾ ನಿಂತ ಏಯ್ ನಿನ್ನೆಯಿಂದ ನೋಡ್ತಾ ಇದ್ದೀನಿ ಏನೋ ನಿಂದು ಏನೋ ಓಲಿ ಚಿಪ್ಪಾಪು ಅಂತ ತುಂಬಳೆ ಬಿಟ್ಟರೆ ಎಷ್ಟೊಂದು ಮಾತಾಡ್ತಿದ್ಯಾ ಈ ಕಡೆಯಿಂದ ಕೊತ್ತರೆ ಎಣ್ಣೆ ಇಡಬೇಕಾ ನಿಂಗೆ ಹೋಗ ಒಳಕ್ಕೆ ಹೋಗ ಕತ್ತೆ ಅಂತ ಬಂದು ಏನೋ ಮಗು ಅಂತ ತುಂಬಳೆ ಇದ್ರೆ ಎಷ್ಟು ನಿಂದ್ರಪ್ಪ ಏಯ್ ಅದ್ನಂತ ಬಾಲ್ ಕೊಡ ನಂತ ಬಾಲದ ಯಾರು ನಿಮ್ಮ ಅಪ್ಪನ ತಂಗೋತಾನೆ ನನಂತ ನಿಮ್ಮ ಅಪ್ಪನ ತಂಗೋತಾನ ಅಂದಿರು ಬಾಳು ಹೋಗ ಇಲ್ಲಿಂದ ಏಟು ತಿಂತೀಯ ಇವಾಗ ಕೊಳ್ಳಕ್ಕಂತ ಹತ್ರ ಎಂದಿಡ್ಬೇಕು ಅನ್ಕ ನಡಿ ಇಲ್ಲಿಂದ ನಿನ್ ಕೊಳ್ಳೆ ಮಾತಾಗ ಅರ್ಥ ಆಗಲ್ಲ ಅನ್ಸುತ್ತೆ ಬೆಳಿಬೇಕು ಏಟಿಗೆ ನಿಂತ ಮುತ್ತಿನೋರ ಆಮೇಲೆ ಗೊತ್ತಾಗುತ್ತೆ ನಾನು ಏನಂತ ಕೊಡ ಬಾಲು ಕೊಡ ಕೊರಲ್ಲ ಅಂದ್ರೆ ಏನೋ ಮತ್ಯಾ ಕೊರಲ್ಲ ಅಂದ್ರೆ ಏಟಿಗೆ ತಿಂತೀಯ ನನ್ನ ಕೈಗ ಇವಾಗ ಏಟಿಗೆ ತಿಂತೀಯ ಅದೇ ಅವಾಗ ಹೇಳಿದ್ನಿಂದ ಮುತ್ತಿನೋರು ನನ್ನ ಅಂತ ಬಿರೋ ಕೈನಾ ಕೈ ಬಿರಲೇ ನನ್ನ ಹತ್ರನೇ ರೊಕ್ಕತ್ತೇನಾ ಇವಾಗ ಕಚ್ತೀನಿ ನೋಡಿ ನಿನ್ನ ಹೆಂಗ್ ಕಚ್ತೀನಿ ಅಂದ್ರೆ ನಾನೇ ಕಚ್ಚಿದ್ಯಾ ಕಚ್ಚ ನೋಡೋಣ ಯಾಕ ಬಿದ್ದೋಗಿರೋದು ಲೇ ಏಯ್ ಯಾಕ ಅವನು ಒಯ್ದಿದ್ದ ಕೈಲಿ ಸುಮ್ಮನೆ ಇರಲ್ಲ ನಿಂಕ ಲೇ ಎದ್ದೇಳ ಮೇಲಕ್ಕೆ ಎದ್ದೇಳ ನಿನ್ ಮಕ ಮುಚ್ಚೋಗ ನಿಂದೊಂದು ಕಾಟ ನಂಕ ಎದ್ದೇಳು ನಿಂದೊಂದು ಸಾವು ಎದ್ದೇಳ ಮೇಲಕ ಒಂದು ನಿಮಿಷ ಸುಮ್ಮನೆ ಇರಲ್ಲ ತೀಟ ಇಂಥ ಮಗು ನಾನೆಲ್ಲೂ ಕಂಡಿಲ್ಲಪ್ಪ ನಾವೆಲ್ಲ ಚಿಕ್ಕ ಮಕ್ಕಳಾಗಿ ಬಾಳ್ಲಿಲ್ಲ ಎದ್ದೇಳ ಮೇಲಕ್ಕೆ ಎದ್ದೇಳ ಲೈ ಬನ್ಸ್ಕೊಂಡು ಕೂತ್ಕಳ ನನ್ನೇ ಹೋಯ್ತಾನಂತ ನನ್ನ ಈ ಕಡೆಯಿಂದ ಕೊಟ್ರೆ ಹೆಂಗಿರ್ಬೇಕು ನಿಂಕ ತೆಗೆದ್ಮೇಲೆ ಬರ್ಬೇಕು ನಿಂಕ ಈ ಕಡೆಯಿಂದ ಕೊಟ್ಟೆ ಹೆಂಗಿರ್ಬೇಕು ಮುಂದಿನ ಇರೋ ತುಡಮಣಿ ಅಲ್ಲೆಲ್ಲ ಡಮ ಅಂತ ಉದಬೇಕು ಏಯ್ ಯಾರನ್ನ ತುರಮಣಿ ಅಂತ ಇರೋದು ನಿನ್ನೆ ಅಂತ ಇರೋದು ತುಡಮಣಿ ಅಲ್ಲಿ ತಂದಿದೆಯಲ್ಲ ಅದಕ್ಕೆ ನೀನು ತುಡಮಣಿ ಅಲ್ಲು ಇಡೋದ್ ನೋಡು ನಾಲ್ಕು ತಿಕ್ಕಿದಂಗೆ ಹೆಂಗ ಅವೇ ಅಲ್ಲಲ್ಲ ತು ಬೆಳೀತಿ ನೀನು ಎದಳ ಮೇಲಕ್ಕೆ ಕೂತ್ಕೊಂಡು ತಿನ್ನ ಅಲ್ಲಿ ಇಟ್ಟು ತಿನ್ನ ನೀನು ಹೊಟ್ಟೆ ಸಿಗ್ಲ ತಿನ್ನು ಬಾಯಿಗೆ ಬಿಡುವೆ ಕುಡ್ದು ಬಾಯ್ಕ ತಿಕ್ಕ ಬಿಡುವೆ ಕುಡ್ದು ಅಲ್ಲಿ ತಿನ್ನೋದು ಅಲ್ಲಿ ಹೇಳೋದು ನೀನು ಹೊಟ್ಟುರ್ದೋಗ ಅದಕ್ಕೆ ತಿನ್ನು ಅಂತ ಹೇಳ್ತಾ ಇರೋದು ತಿನ್ನು ಲೇ ಶ್ವೇತಾ ಯಾವಾಗ ಬಂದ್ರೆ ಊರಿಂದ ಓ ಸುನಂದ ಆಂಟಿ ಬಂದಾಗಿಂದ ತಿಳ್ಕೊಂತ ಇದ್ರಿ ನಾವು ನಾನು ನಮ್ಮಮ್ಮನ ಏನು ಸುನಂದ ಆಂಟಿ ಪತ್ತೆನೇ ಇಲ್ಲ ಅಂತ ನಮ್ಮಮ್ಮನ ಅಂದ್ಲು ಹೋಗ್ಬಿಟ್ಟನ ಬರ್ಬೇಕು ಅವ್ರ ಮನೆ ಹತ್ರಕ ಅಂತ ಏನ್ ಬಬ್ಲು ಆರಾಮಾಗಿ ಕೂತ್ಕೊಂಡ್ಬಿಟ್ಟಿದ್ಯಾ ಓ ಇವನ ಹೆಸರು ಬಬ್ಲುನಾ ಇವನ ಹೆಸರು ಬಬ್ಲು ಎಷ್ಟು ಚೆನ್ನಾಗಿ ಮಾತಾಡ್ತಾನ ಒಳ್ಳೆಯವನು ಇವನು ಯಾರನ್ನ ಅವಳು ಇವಳು ಅಂತವನೇ ನಿನ್ ಮಗನ ಅಯ್ಯೋ ಅವ್ನ ಹಂಗೆ ಮಾತಾಡೋದು ಬಾಕ ಅವನ್ಕೊಂದು ತಿಕ್ಲು ಬಾ ಕೂತ್ಕೋ ಬಾ ಏನೇ ಸುನಂದಿ ಚೆನ್ನಾಗಿದೆಯೇನೆ ಊರ್ಲೆ ಪದ್ಯ ಚೆನ್ನಾಗಿದೆಯಾ ಯಾವಾಗ ಬಂದೆ ಅಯ್ಯೋ ನಿನ್ನೆ ಬನ್ನಮ್ಮ ನಿನ್ನೆ ಬನ್ನಿ ನೀನೆ ಕಾಣಿಸ್ತೀಯ ಅನ್ಕೊಂಡೆ ಕಾಣಿಸೇ ಇಲ್ಲ
ನಿಮ್ಮ ಮನೆ ಹತ್ರಕ್ಕೆ ಬರಬೇಕು ಅನ್ಕೊಂಡೆ, ಅಷ್ಟೊತ್ತಿಗೆ ನೀನೇ ಬಂದೆ. ನಾನು ಹಿಂಗೆ ಸುಮ್ಮನೆ ತೋಟದ ಕಡೆ ಓದ್ತಾ ಇದ್ನ. ಇವಳು ಶ್ವೇತಾ ಕುತ್ಕೊಂಡಿದ್ದು ನೋಡಿ ಬನ್ನಿ. ಏನೇ ಪದ್ದಿ ಸಮಾಚಾರ, ಚೆನ್ನಾಗಿದೆಯೇನೆ? ಬಾರೆ ಕೂತ್ಕೊಳ್ಳೋಣ, ಬಾ ಮಾತಾಡೋಣ. ಏನ್ ಬಬ್ಲು ಸಮಾಚಾರ? ಹಾ, ನಿಮ್ಮ ಮನೆಗೆ ನೆಂಟ್ರು ಬಂದ್ಬಿಟ್ಟವ್ರೆ. ನಿಮ್ ಜೊತೆಗೆ ಆಡ್ಕೊಳಕ್ಕೆ ಹೊಸ ಪಾಪನ್ ಬೇರೆ ಬಂದ್ಬಿಟ್ಟೈತೆ. ಲೈ ಶಿಳ್ಳೆಕತ್ಗ ಬಾಯ್ ಮುಚ್ಕೊಂಡು ತಿಂದು ಎತ್ತಲೈ. ಆವಾಗಿಂದ ಅವಳು ಇವಳು ಅಂತ ಇದ್ನು, ಯಾರನೋ ಅಂತ ಇದ್ರೆ ನೀನ್ ನನ್ನ ಅಂತ ಇರೋದು. ಲೇ ಪದ್ದಿ, ಏನ್ ಮಾಡೇ ಕಲ್ಸಿದ್ಯಾ ಮಗುಕ? ಹಾ, ಅಯ್ಯೋ ಸುನಂದಿ, ಯಾಕೆ ಹೇಳ್ತೀಯ ನನ್ನ ಕತೆ? ಇವಳಿಂದ ಈ ಬಕ್ಕೆ ಅದೆಲ್ಲ ಇದು, ಇದರಿಂದ ನನಗೆ ಬಾಳಿಲ್ಲಮ್ಮ, ಎಲ್ಲೂ ಬಾಳಿಲ್ಲ. ಏನು ಮಾಡೋದೆ, ಇವ್ರನ್ನ ಹಾಕೊಂಡು ನಾನು ನರ್ಕ ಅನ್ಭೋಗಿಸ್ತಾ ಇದ್ದೀನಿ. ಅಲ್ಲ ಇವಳನ್ನ ಜೊತೆಗೆ ಇಟ್ಕೊಂಡಿರೋದು, ಗಂಡನ ಮನೆಗೆ ಕಳಿಸ್ತೀರಾ? ಹಾ, ನೀನು ಬಲ್ ಬಿತ್ರೆ ನೀನು. ಅಯ್ಯೋ ನಂಗೆ ಫ್ರೆಂಡ್ ಅಂತ ಇರೋದು ನೀನು ಒಬ್ಳೇ ಅಲ್ಲೇನೆ ಸುನಂದಿ. ನಿನ್ನ ಹತ್ರ ಹೇಳ್ಕೊಂತೀರ, ಇನ್ಯಾರ ಹತ್ರ ಹೇಳ್ಕೊಂಡ್ಲೆ ನನ್ನ ಕಷ್ಟ ಸುಖನ? ಇವಳೇನು ಕಡಿಮೆ ಮೂರ್ತಿನ ಇವಳು? ಈ ಬಕ್ಕೆ ಹುಟ್ಟೋದಲ್ಲ ಇದು. ಅಯ್ಯಪ್ಪ, ನನಗೆ ಬೇಜಾರಾಗ್ಬಿಡ್ತದೆ, ನನಗಿಂತ ಕತ್ತಿಸ್ಬಿಡೋಣ ಅನ್ಸದೆ, ಅಷ್ಟು ಮಾತಾಡ್ತದೆ ನೋಡು. ಆವಾಗಿಂದ ಹೇಳ್ತಾನೆ ಅದೇ, ಒಂದು ಮುದ್ದೆ ಇಟ್ಟು ಬೆಳಗ್ಗೆ 2 ಮುದ್ದೆ ಇಟ್ಟಿಗೆ ಕೊಟ್ನಾ, ಅದನ್ನೂ ತಿಂದಾಕ್ತು. ಇವಾಗ ಇನ್ನೊಂದು ಮುದ್ದೆ ಇಟ್ಟು ಈಗ ಇಷ್ಟಪ್ಪ ಬೆಣ್ಣೆ ಹಾಕಿ ಕೊಟ್ಟಿದ್ದೀನಿ, ನೋಡ್ತಾ ಅದೇ ಅದು ಯಾವಾಗ ಲಬಕ್ಕನ ಬಾಯಿಗೆ ಹಾಕಂತದ ನಂಗೂ ತಿಳಿದು. ಇವ್ರ ಹತ್ರ ಹೇಗಿ ನಂಗೆ ಸಾಕಾಗ್ಬಿಟ್ಟದಮ್ಮ. ಇವರಿಬ್ರಿಗೂ ಮಾಡಿ ಹಾಕಿ ನಂಗಂತೂ ತಲೆನೋವು ಎತ್ಕೊಂಡ್ಬಿಟ್ಟದೆ ಸುನಂದಿ. ಎಲ್ಲರ ದೂರ ಹೊರಟೋಗೋಣ ಅನಿಸ್ತೈತೆ. ಅದ್ಯಾಕೆ ಹಂಗಂತೀಯ? ಹಾಂ, ಅದ್ಯಾಕೆ ಹಂಗಂತೀಯ? ನಾನು ನಿಮ್ಮ ಮನೆ ಕಡೆ ಬಂದಾಗೆಲ್ಲ ನಿನ್ನೆ ಜ್ಞಾಪಕ ಮಾಡ್ಕೊಳೋದು. ಅಯ್ಯೋ ನಂಗಂತ ಫ್ರೆಂಡ್ ಇದ್ದಿದ್ದು ಪತ್ತಿನೇ ಒಬ್ಳು, ಅವಳು ಹೊರಟೋಗ್ಬಿಟ್ಲಲ್ಲ ಅಂತ ಎಷ್ಟೊಂದು ಬೇಜಾರಾಗ್ತಾಯಿತ್ತು. ಹೆಂಗೋ ನೀನು ಬಂದಿರೋದು ನೋಡಿ ನನಗೆ ಖುಷಿ ಆಯ್ತಮ್ಮ. ಹ್ಞೂನಮ್ಮ, ನಮ್ಮ ರಾಧಕ್ಕನ ಕರ್ಕೊಂಬಂದ್ಲು. ಅಲ್ಲಿ ಯಾಕೆ ಬಾಧೆ ಬೀಳ್ತೀಯ ನೀನು? ಕೂಲಿ ನಾಲಿಗೆ ಹೋಗಿ ನಿನಗೇನು ಗೊತ್ತಿಲ್ಲ, ಬೇಜಾನದೇ ಮಾಡ್ಕೊಂಡು ತಿನ್ನೋಷ್ಟು ಬಾರೆ ಅಂತ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಅಲ್ಲಿಗೆ ಈ ಅಪ್ಪನ್ನ ಕರೆಸಿ ನಮ್ಮ ಯಜಮಾನಪ್ಪನ್ನ ಆಮೇಲೆ ಇಲ್ಲಿಗೆ ಬಂದಿದ್ದು ನಾನು. ಇನ್ನು ಪಾತ್ರೆ ಪಗಡೆ ಏನು ಜೋಡಿಸ್ಕೊಂಡಿಲ್ಲ, ಎಲ್ಲ ಅಲ್ಲೇ ಬಿದ್ದವೆ. ಅದ್ಯಾಕೆ ಅಷ್ಟು ಕಾಸಿ ಕಂಡಿತ್ತಲ್ಲ, ಅದೇನು ಮಾಡಿದೆ ಆಕಾಶನೆಲ್ಲ ನೀನು? ಅಯ್ಯೋ ಸುನಂದಿ, ನನಗೆ ಫ್ರೆಂಡ್ ಅಂತಿರೋದು ನೀನು ಒಬ್ಳೇನೇನೆ. ನಿನ್ನ ಹತ್ರ ಬಿಟ್ಟರೆ ನಾನು ಇನ್ನು ಯಾರ ಹತ್ರ ಹೇಳಿ ಕಷ್ಟ ಸುಖನ? ಹಾಂ, ನಿನ್ನ ಹತ್ರ ಹೇಳ್ಕೊಳೋದು ನಾನು. ಇರೋ ಅಷ್ಟು ಒಡವೆ ವಸ್ತ್ರ ಎಲ್ಲ ಇತ್ತು. ಇವ್ರ ಹತ್ರ ಕೈಯೋ ಕಾಲ ಹಿಡಿದು ಒಂದಷ್ಟು ಸಾಲ ಮಾಡಿ ಈ ಮಹಾತಾಯಿಗ ಮದುವೆ ಮಾಡಿದ್ನಿ. ಒಂದು ವಾರ 15 ದಿವಸ ಕೂಡ ಇರಲಿಲ್ಲಮ್ಮ ಅವ್ರ ಮನೆಗ. ಆ ಅಪ್ಪನ ಯಾವುದೋ ಫ್ಯಾಕ್ಟ್ರಿ ಕೊತ್ತಾ ಇದ್ನು ಅಂತ ಹೇಳಿದ್ನು ನಮ್ಗೆ ಮದುವೆ ಮಾಡ್ಕೊಂಡು ಹೋಗ. ಫ್ಯಾಕ್ಟ್ರಿನೂ ಇಲ್ಲಂತೆ, ಎಂಥದ್ದು ಇಲ್ಲಂತೆ, ತಿನ್ನೋದು ಮನೆಗೆ ಮಲ್ಕೊಂಡು ನಿಂತೋಗೋದು. ಇವಳು ಅಲ್ಲಿ ಬಾಳಲಿಲ್ಲ, ನಮ್ಮ ಮನೆಗೆ ಬಂದ್ಬಿಟ್ಲಾ. ಇವಳಿಂದ ಆ ಮುಂಡೆ ಮಗನೂ ಬಂದ್ಬಿಟ್ನು. ಇವರಿಬ್ಬರನ್ನ ಸಾಕ್ಲಾ ಇಲ್ಲ ನಾನು ಸಾಲ ಮಾಡಿರೋದನ್ನ ತೀರಿಸ್ಲಾ? ಹಾಂ, ಇವಳು ಮದುವೆಕಂತ ಸಾಲ ಮಾಡಿದ್ನಲ್ಲ, ಅದನ್ನ ಯಾರು ತೀರ್ಸೋದು? ನಮ್ಮ ಅಣ್ಣವ್ರವ್ರೆ, ಏನು ಪ್ರಯೋಜನ ಇಲ್ಲ. ತಿಂದಮ್ಮ ಉಂಡಮ್ಮ ಏನಮ್ಮ ನಿನ್ನ ಮಗಳ ಸಂಸಾರ ಏನಾಯ್ತಮ್ಮ? ಏನೂ ಇಲ್ಲ. ಹಂಗೂ ಹಿಂಗೂ ಬಾದು ಬಿದ್ದು ಇವ್ನು ಹುಟ್ಟೋವರೆಗೂ ಇಬ್ಬರನ್ನೂ ಸಾಕಿದ್ನಮ್ಮ ಹಳ್ಳಿ ನಾನು ಮಗಳನ್ನ. ಆಮೇಲೆ ನನ್ನ ಕೈಲಿ ಸಾಧ್ಯವಿಲ್ಲಮ್ಮ. ನಾನು ದಿನಾನು ಅವ್ನಿಗೆ ಹೆಂಗಂದ್ರೆ ಹಂಗೆ ಬೇಕಿಡ್ದೆ. ಅವ್ನು ಮುಂದ್ಕೊಂಡು ಹೊಲ್ಟೇ ಹೋಗ್ಬಿಟ್ಟ. ಅವನ ಮಕ್ಕ ಮುಚ್ಚೋಗ ಹೋಗಿ 1 ವರ್ಷ ಆಯಿತು. ಅದೇನು ಸತ್ತವನ ಬದುಕವನ ಹೇಳೋರೇ ಇಲ್ಲ. ಹೋಗು ಅವನಿಗೆ ಬಿತ್ತೋಗ. ಅಲ್ಲೇ ಇಲ್ಲಿಗೆ ಬಂದಿದ್ರೆ ಅವ್ರ ಅಪ್ಪನ ಒಳ್ಳೆ ಕಡೆ ಕೊಟ್ಟು ಮದುವೆ ಮಾಡ್ತಾ ಇರಲಿಲ್ಲ, ನೀನ್ಯಾಕೆ ಮದುವೆ ಮಾಡಕ್ಕೆ ಹೋಗಿತ್ತು? ಹಾಂ, ಅಯ್ಯೋ ಇವ್ನು ಎದುರು ಬಿದ್ದೋಗ ಫೋನ್ ಮಾಡಿದ್ದಮ್ಮ ಹಂಗೂ ಮಗಳಿಗೆ ಮದುವೆ ಮಾಡ್ತಾ ಇದ್ದೀನಿ ಬಾ ಅಂತ. ಅವನು ಇಲ್ಲ, ಇನ್ನೂ 2 ದಿವಸ ಬೇಡ ಸುಮ್ಮನೆ ಇರು, ಆಮೇಲೆ ಮಾಡಿದ್ರೆ ಆಯ್ತು, ಇನ್ನೂ ಯಾವ ವಯಸ್ಕೊಳ್ಳಾಯ್ತು ಅಂತನ್ನಮ್ಮ. ಅವರು ಬಂದು ಇಲ್ಲ ಮಾಡ್ಕೊಡು ಅಂತಂದ್ರು. ತಿರ್ಗಾ ಫೋನ್ ಮಾಡಿದ್ನಿ, ಆ ಮುಂಡೆ ಮಗನು ಫೋನೇ ಎತ್ನು. ಆ ತತ್ತ ಆಗಿದ್ದಾಗೋಗ್ಲಿ ಅಂತ ಮಾಡಿಕೊಟ್ನಿ. ನಮ್ಮೂರು ದೇವಸ್ಥಾನದಾಗೇನೆ ತಾಳೆ ಕಟ್ಸ್ಬಿಟ್ಟು ಆ ಮನೆ ಹತ್ರ ಒಂದು 10-15 ಜನ ಕೂಟಿಗೆ ಹಾಕ್ಸಿದ್ನಿ. ಹೆಂಗೋ ಮದುವೆ ಆಗೋಯ್ತು. ಈಗ ಈ ಬಕ್ಕೆನೂ ಹುಡ್ತು. ಇವಾಗ ಇವರಿಬ್ಬರನ್ನೂ ಸಾಕ್ತಾ ಇದ್ದೀನಿ. ಯಾವುದೋ ನಂಗೆ ಕಣೆ ಬರ ಹೋಗಿ ಸುನಂದಿ.